ಇಂಗ್ಲೀಷ್ ಟು ಕನ್ನಡ ಟ್ರಾನ್ಸ್ಲೇಷನ್ ವರ್ಡ್ಸ್. ಇಂಗ್ಲೀಷ್ ಪದಗಳ ಅರ್ಥ ಕನ್ನಡದಲ್ಲಿ. ಲರ್ನ್ ಕನ್ನಡ ಥ್ರೂ ಇಂಗ್ಲೀಷ್. ದಿಸ್ ವಿಡಿಯೋ ಈಸ್ ಯೂಸ್ಫುಲ್ ಫಾರ್ ದೋಸ್ ಹೂ ವಾಂಟ್ ಟು ಲರ್ನ್ ಕನ್ನಡ ಥ್ರೂ ಇಂಗ್ಲೀಷ್ ಆಸ್ ವೆಲ್ ಆಸ್ ಹೂ ವಾಂಟ್ ಟು ಲರ್ನ್ ಇಂಗ್ಲೀಷ್ ಥ್ರೂ ಕನ್ನಡ. ಈ ವಿಡಿಯೋದಿಂದ ಕನ್ನಡದ ಮಕ್ಕಳು ಇಂಗ್ಲೀಷ್ ಪದಗಳ ಅರ್ಥವನ್ನು ಕಲಿಬೋದು. ಹಾಗೆ ಕನ್ನಡ ಕಲಿಬೇಕು ಅನ್ನೋರು ಕೂಡ ಇಂಗ್ಲೀಷ್ನ ಮುಖಾಂತರ ಕಲಿಬೋದು. ಈಗ ಬ್ಯಾಕ್ ಅಂದರೆ ಹಿಂದೆ, ಇದನ್ನು ಕನ್ನಡದಲ್ಲೂ ಬರೆದಿದ್ದೀನಿ ಯಾಕಂದರೆ ಇದನ್ನು ಕನ್ನಡ ಕಲಿಬೇಕು ಅನ್ನೋರಿಗೆ ಉಪಯೋಗ ಆಗುತ್ತೆ ಅಂತ. ಬ್ಯಾಕ್ ಅಂದರೆ ಹಿಂದೆ. ಹಾಗೆ ಫ್ರಂಟ್, ಮುಂದೆ, ಅಪ್ ಮೇಲೆ, ಡೌನ್ ಕೆಳಗೆ, ದೇರ್ ಅಲ್ಲಿ, ಹಿಯರ್ ಇಲ್ಲಿ, ವೇರ್ ಎಲ್ಲಿ, ದಟ್ ಅದು, ದಿಸ್ ಇದು, ವಿಚ್ ಯಾವುದು, ಯಾವುದು, ಬಿಲೀವ್ ನಂಬು, ಬಿಸೈಡ್ ಪಕ್ಕ, ನಿಯರ್ ಹತ್ತಿರ, ಫಾರ್ ದೂರ, ಶ್ಯಾಡೋ ನೆರಳು, ಮಿಸ್ಟ್ ಅಂದರೆ ಮಂಜು, ಬೀಸ್ಟ್ ಅಂದರೆ ಮೃಗ, ಬ್ಯಾಂಗಲ್ ಬಳೆ, ಬಾಮ್ ಮುಲಾಮು, ಬ್ಯಾಂಬೂ ಬಿದಿರು, ಬಾರ್ಕ್ here two meanings. Bark means ತೊಗಟೆ, bark of the tree ತೊಗಟೆ. One more meaning, ಬೊಗಳು means bark. ತುಳಸಿ, ಬ್ಯಾಟಲ್ ಯುದ್ಧ, ಬೀಚ್ ಸಮುದ್ರ ತೀರ, ಬೇರ್ ಕರಡಿ, ಬಿ ಜೇನು ಹುಳ, ಜೇನು ಹುಳ, ಬೀಹೈವ್ ಜೇನು ಹುಟ್ಟು, ಬಿಫೋರ್ ಮುಂಚೆ, ಮುಂಚೆ ಅಂದರೆ ಮೊದಲು, ಇದಕ್ಕಿಂತ ಮೊದಲು. ಬಿಗಿನ್ ಆರಂಭಿಸು, ಫಾರ್ ಮೋರ್ ವಿಡಿಯೋಸ್ ಚೆಕ್ ಡಿಸ್ಕ್ರಿಪ್ಷನ್. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಕನ್ನಡ ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ
ಹೆಚ್ಚಿನ ವಿಡಿಯೋಗಳಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿ ನೋಡಿ, ಆಸಕ್ತಿ ಇರುವವರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಫ್ ಯು ಹ್ಯಾವ್ ಲೈಕ್ ದಿಸ್ ವಿಡಿಯೋ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಲೆಟ್ ಅಸ್ ಮೀಟ್ ಇನ್ ದ ನೆಕ್ಸ್ಟ್ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.